प्रिय वीक्षकरे सदर्शन नम जो उत्तर कन्नड जिले सिद्दापुर तालूकिन कौचूर तालूक पंचायती क्षेत्र हाली तालूक पंचायती सदस्य कौचूर ग्राम पंचायती एर बारी सदस्य बारी अध्यक्ष इप्त वर्षदे निरंतर जनसेवे बंदिव क्षेत्र जनप्रिय नायक श्रीमान्य नासीर वली खान नम उपस्थित इवे नम नेशनल पॉलिटिक्स पॉलिटिशियन इन इंडिया डॉट कॉम एट सोशल मीडिया परवा हार्दिक स्वागत सर नमस्कार सर तम किचय नम वीक्षक मुझे को नु नासीर वली खान अंत नंदे वली खान अंत नम अज्जन हुसैन खान अंत नम मनवर कमरताज अंत नानु निज्जूर नास्तव्यू नान हुट्द निज्जूरल सर यह समाज सेवे प्रारंभवायतु हेग बंतु नानु 1992-93 समाज सेवेयन्नु प्रारंभिसिदे आ प्रारंभिसलिक्के कारण नन्न गुरुगळादंत गोपाल मुकुंद कांडे माजी शासकरु अवरु इवत्तिल्ल अवरु शासकरिद्द समयदल्लि नम्म भागदल्लि यारदो मने सुट्टु अनाहुत आगिद्रे अथवा यारदरु दनकर अथवा एत्तुकर एनारु आगिद्रे अवर हत्र हेळि अवरिगे परिहार अंद्रे वैयक्तिकवाद परिहारवन्न कोडिस्ता इद्दे सण्ण पुट्ट केलसगळु एनारु हेळिद्रे अवरिगे माड्कोंडु बंदु कोड्ता इद्दे अल्लिंदने सामाजिकवागि नानु सेवेयन्नु माड्ता बंदे सर हिंदे एरडु बारि तावु ग्राम पंचायति सदस्यरागिद्रि अदरल्लि ओंदु एरडूवरे वर्ष तमगे ओंदु अध्यक्षरु कूड ओंदु आगिद्रि तावु अवकाश सिक्कित्तु ತಾವು ಈ ಎರಡು ಬಾರಿ 10 ವರ್ಷ ಮತ್ತೆ 2.5 ವರ್ಷ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಂಚಾಯತಿಯಲ್ಲಿ ಮಾಡಿರುವಂತ ಮುಖ್ಯ ಅಭಿವೃದ್ಧಿ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ತಿಳಿಸಿ ಸರ್ 2010 ರಲ್ಲಿ ನಾನು ಮೊಟ್ಟಮೊದಲನೇ ಬಾರಿಗೆ ಗ್ರಾಮ ಪಂಚಾಯತಿಯನ್ನು ಪ್ರವೇಶ ಮಾಡಿದೆ ಪ್ರವೇಶ ಮಾಡ್ತಿದ್ದಂಗೆ ಮೊದಲು ಫಸ್ಟ್ ಅಧ್ಯಕ್ಷ ನಾನೇ ಅದು 2.5 ವರ್ಷ ನನಗೆ ಆ ವಿಚಾರವಾಗಿ ಮಾತಾಡಲಿಕ್ಕೆ ತುಂಬಾ ಸಂತೋಷ ಅನ್ನುತ್ತೆ ಯಾಕಂದ್ರೆ ನಾನು ನನ್ನ ಯಾವುದೇ ಒಂದು ಯಾವ जो जाति मत मगन नोड़े जन नक्षन नानु नामेशन अविरोधवा आय्के अदर जो जन सेवे भाला भाला निष्ठा नत्म के नान वे केस नकीन केस प्रति बंद यार बड़ोर बंद सहित पंचायती नानवे केसमकोटी बेगे वे ग्राम पंचायत बगल तक नाने हे बगल तक सायंकाल ईदूवे अली बर मध्यान ऊट अल्ले कौचूरल सण ऊट मू जन सेवेदी मत ये केसकू बड़ो नम कौचूर पंचायत व्याप्त बंद ये बड़ो केस फोन नान यू नान कलसवी नन दुड हम विचय अरे नानु ग्राम पंचायत अध्यक्ष नन के ग्राम पंचायत इनूर मने आश्रय मन बंतु आवत्तु 75,000 रूपाय ओंदु मनेगादरू ओळ्ळे मनेगळन्नु माड्कोंड्रु बहळ मनेगळु कोट्टि अष्टु 250 मने कोट्रु 250 मनेगळन्नु एल्लरू माड्कोंडिद्दारे बहळ खुषि आगुत्ते अवरु नोड्रे इवत्तु एल्लरू आ मने विचारदल्लि सदा माताड्ता इर्तारे नन्न मेले अभिमानवन्नु इट्टिद्दारे नानु आ जनरिगे गौरविसि अवर अभिमानदंते नडेकोंता इद्दीनि जोतेगे उद्योग खात्रि विचारदल्लि बंदवाग उद्योग खात्रियल्लि सिद्दापुर तालूकिनल्लि नान अध्यक्ष ऐनिद्दल्ल आ समयदल्लि 55 लक्ष प्रति वर्षक्के खर्चु माडिदंत ग्राम पंचायति नम्म तालूकिगे नंबर 1 ग्राम पंचायत कौंचूर अन्नुवंत हेसरु सहित नानु तगोंडिद्दीनि अदक्के नन्न जोतेगिद्दंत एल्ल सदस्यरु कारणकर्तरु होदु आ उद्योग खात्रि केलस माडिदंत मेटिगळिद्दारल्ल आ समयदल्लि नन्न जोते केलस माडिदंत पीडिओगळु नम्म पंचायत सिब्बंदिगळु बहळ सहकरिसि केलसवन्नु माडिद्वि ಕೆಲಸದಲ್ಲಿ ಯಾವುದೇ ತೊಂದರೆ ತೊಡಕದಿಂದ ಕೆಲಸ ಮಾಡಿದ್ವಿ ಬಾವಿಗಳನ್ನು ಯಾವ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಬಾವಿ ಮಾಡ್ಕೊಟ್ಟಿದ್ದು ಕಡಿಮೆ ಇದೆ ಅದು ಬಾವಿಗಳು ಸಹಿತ ನಾನು ಮಾಡ್ಕೊಟ್ಟಿದ್ದೀನಿ ಬಹಳ ನಿಷ್ಠೆಯಿಂದ ಬಹಳ ಅದು ಒದ್ದಾಟ ಮಾಡಿದ್ದೀನಿ ಅವಾಗ ಹಣದ ತೊಂದರೆನೂ ಏನು ಇರಲಿಲ್ಲ ಬೇಕಷ್ಟು ಹಣವು ನಮ್ಮ ಪಂಚಾಯತ್ ಅಧ್ಯಕ್ಷರಾಗೂ ಪಿಡಿಓ ಅಕೌಂಟ್ ನಲ್ಲಿ ಇರ್ತಿತ್ತು ನಾವು ಕೆಲಸ ಮಾಡಿದ್ರೆ ಒಂದು 15 ದಿನಕ್ಕೆ ಒಂದು ಎನ್ಎಂಆರ್ ಮಾಡಿದ್ರೆ 15 ದಿನ 14 ದಿನಕ್ಕೆ ಅವರು ಪೇಮೆಂಟ್ ಆಗ್ತಾ ಇತ್ತು ಆ ರೀತಿ ಒಂದು ಕೆಲಸ ಮಾಡ್ಕೊ ಬಂದ್ವಿ ನನಗೆ ಪಂಚಾಯತ್ ಕೆಲಸ ಮಾಡಿದ ಬಗ್ಗೆ ಪೂರ್ತಿ ನೆಮ್ಮದಿ ಇದೆ ಮತ್ತೆ ನನಗೆ ಸಂತೋಷನೂ ಇದೆ ಮತ್ತೆ ಜನನು ಅದರ ಬಗ್ಗೆ ಒಳ್ಳೆ ಅಭಿಪ್ರಾಯನ್ನು ವ್ಯಕ್ತಪಡಿಸುತ್ತಾರೆ ನನ್ನ ವಿಚಾರದಲ್ಲಿ ಖಂಡಿತ ಸರ್ ಆ ಸಂದರ್ಭದಲ್ಲಿ ಎಷ್ಟು ಒಂದು ರೋಡ್ಸ್ ಆಗಿರಬಹುದು ನೀರಿನ ವ್ಯವಸ್ಥೆ ಆಗಿರಬಹುದು ಯಾವ ರೀತಿ ತಮ್ಮ ಒಂದು ಊರಿಗೆ ತಾವು ಮಾಡಿಸ್ಕೊಟ್ಟಿದ್ರಿ ಸರ್ ಇವಾಗ ಆಗ ಗ್ರಾಮ ಪಂಚಾಯತಿಯಲ್ಲಿ ಅನುದಾನಗಳು ಕಡಿಮೆ ಗ್ರಾಮ ಪಂಚಾಯತ್ ಅನುದಾನದಲ್ಲಿ ರಸ್ತೆ ಮತ್ತೊಂದು ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು ಉದ್ಯೋಗ ಖಾತ್ರಿ ಇರೋದ್ರಿಂದ ಉದ್ಯೋಗ ಖಾತ್ರಿ ವಿಚಾರದಲ್ಲಿ ಹಣ ಖರ್ಚು ಮಾಡಿ ರಸ್ತೆಗಳು ಮಾಡಿದ್ವಿ ಕೆರೆಗಳು ಮಾಡಿದ್ವಿ
ಆಮೇಲೆ ಬಾವಿಗಳು ಮಾಡಿದ್ವಿ, ಕೃಷಿ ಹೊಂಡ ಮಾಡಿದ್ವಿ, ಜಮೀನುಗಳ ಅಭಿವೃದ್ಧಿಯನ್ನು ಮಾಡಿಕೊಂಡ್ರು ಜನ, ಆ ಕೆಲಸ ಎಲ್ಲ ಮಾಡಿದ್ದಾರೆ. ಖಂಡಿತ ತುಂಬಾ ಒಳ್ಳೆ ವಿಚಾರ ಸರ್. ಅದೇ ರೀತಿ ಈಗ ತಾವು ಹಾಲಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದು, ಆಲ್ಮೋಸ್ಟ್ ನಿಮ್ಮ ಒಂದು ಅವಧಿ ಮುಗಿತಾ ಬರ್ತಾ ಇದೆ. ಈ ಟೋಟಲ್ ಈ 5 ವರ್ಷದಲ್ಲಿ ತಾವು ಮಾಡಿರುವಂತಹ ಅಭಿವೃದ್ಧಿ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ತಿಳಿಸಿ ಸರ್. ಈಗ ತಾಲೂಕ್ ಪಂಚಾಯತಿ ವಿಚಾರದಲ್ಲಿ ಬಂದಾವಾಗ ತಮ್ಗೆ ಗೊತ್ತೇ ಇದೆ, ಅನುದಾನ ತುಂಬಾ ಕಡಿಮೆ. ನಾವು ಆಯ್ಕೆ ಆದ 1-2 ವರ್ಷ 3 ವರ್ಷದವರೆಗೂ ನಮ್ಗೆ ಬಂದಂತ ಹಣ ಬರೀ 1 ವರ್ಷಕ್ಕೆ 9 ಲಕ್ಷ 10 ಲಕ್ಷ ಮಾತ್ರ. ಒಬ್ಬ ತಾಲೂಕ್ ಪಂಚಾಯತ್ ಸದಸ್ಯನಿಗೆ 2-2 ಗ್ರಾಮ ಪಂಚಾಯತಿಗಳು ಬರ್ತವೆ, ಸಿರಳಗಿ ಮತ್ತೆ ಕೌಂಚೂರು 2 ಗ್ರಾಮ ಪಂಚಾಯತ್ಗಳು. ಅದರಲ್ಲೇ ನನ್ನ ಕೈಲಾದಂತ ಕೆಲಸಗಳನ್ನು, ಕೆಲವು ಬಸ್ ಸ್ಟ್ಯಾಂಡ್ಗಳ ವಿಚಾರದಲ್ಲಿ ಆಟದ ಮೈದಾನಗಳು ಮಾಡಿದ್ದೀನಿ, 2 ಗ್ರಾಮ ಪಂಚಾಯತ್ ಆಟದ ಮೈದಾನಗಳು ಮಾಡಿಕೊಟ್ಟಿದ್ದೀನಿ. ಆಮೇಲೆ ರಸ್ತೆಗಳ ಕೆಲಸ ಮಾಡಿಕೊಟ್ಟಿದ್ದೀನಿ. ಮತ್ತೆ ಏನು ಈ ನಮ್ಮ ಈ ನಿರ್ವಹಣೆ ಹಣ ಏನು ಬರುತ್ತೆ, ಶಾಸಕರ ಅಧ್ಯಕ್ಷರಿರ್ತಾರೆ, ಅವ್ರು ಸರ್ವಸಾಧಾರಣ ಎಲ್ಲ ಸದಸ್ಯರಿಗೆ ಕೊಟ್ಟಿಲ್ಲ ಅವರು. ಆದರೆ ನನ್ನ ನಾನು ಬಿಡಲಿಲ್ಲ, ಬಿಡೋನು ಅಲ್ಲ, ಅವರು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಬರ್ತದೆ ಅದನ್ನು ಸಹಿತ ಹಾಕಿ ಕೆಲಸ ಮಾಡಿಕೊಟ್ಟಿದ್ದೀನಿ. ಮತ್ತು ಜೊತೆಗೆ ನೀರಿನ ವಿಚಾರದಲ್ಲಿ ಸಾಕಷ್ಟು ಕಡೆ ನಮ್ಮ ಸಿರಳಗಿ ಕಡೆ ಹೋದಾವಾಗ ನಮ್ಮ ಬಾಳೆಕೊಪ್ಪ, ಒಡಗೇರಿ, ಆಮೇಲೆ ಮುಗ್ದೂರು, ಆಮೇಲೆ ನಮ್ಮ ಬಿಕ್ಕಳಸೆಗೆ ಈಗ ಹಣ ಇಟ್ಟಿದ್ದೀನಿ ವಾಟರ್ ಸಪ್ಲೈ ಪೈಪ್ಲೈನಿಗೆ. ಆಮೇಲೆ ಕೌಂಚೂರಿ ಬಂದಾವಾಗ ಅರಿಂದೂರು ಒಂದು ಬೋರ್ ಮಾಡಿ ಹಾಕಿಸ್ಕೊಟ್ಟಿದ್ದೀನಿ, ಅಲ್ಲಿ ಪೈಪ್ಲೈನಿಗೆ ಹಣ ಬಂದಿದೆ. ನನ್ನ ಜೊತೆಗೆ ನಾನು ಒಬ್ಬನೇ ಮಾಡಿದೆ ಅನ್ನೋದಕ್ಕಿಂತ ನನ್ನ ಜೊತೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರು ಅನುದಾನಗಳು ಸಾಕಷ್ಟು ಬಂದಿದೆ, ಅವರು ಕೆಲಸ ಮಾಡಿದ್ದಾರೆ. ಶಾಸಕರು ನಾವು ಹೇಳಿದಂಥ ಕೆಲಸ ನಾವು ಸ್ಪನ್ಸ್ ಮಾಡಿದ್ದಾರೆ. ಇನ್ನೂ ಕೆಲಸಗಳು ಶಾಸಕರು ಇದರಿಂದ ಆಗಬೇಕು, ಆದರೆ ಅನಿವಾರ್ಯ ಯಾಕೆ ಆಗ್ತಾ ಇಲ್ಲ ಗೊತ್ತಿಲ್ಲ. ಒಟ್ಟು ಇನ್ನೂ ಕೆಲಸ ಮಾಡ್ತೀವಿ, ಮಾಡಿಸ್ಕೊಳ್ತೀವಿ ನಾವು. ಅವ್ರು ಮಾಡ್ತಾರೆ, ನಾವು ಮಾಡಿಸ್ಕೊಂಡು ಒಂದು ವಿಶ್ವಾಸ ನನಗಿದೆ, ಮಾಡಿಸ್ಕೊಳ್ತೀವಿ. ಖಂಡಿತ ಸರ್. ಯಾವುದೇ ಒಂದು ಪಂಚಾಯತಿ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದ ಶಿಕ್ಷಣ ಮತ್ತು ಶಾಲೆಗಳು ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ತಾವು ಒಂದು ತಾಲೂಕ್ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದ್ದೀರಾ ಸರ್? ಶಿಕ್ಷಣಕ್ಕೆ, ಶಿಕ್ಷಣದ ವಿಚಾರದ ಬಂದವಾಗ ನನಗೆ ಶಾಲೆಗಳ ಮೇಲೆ ತುಂಬಾ ಪ್ರೀತಿ. ಶಾಲೆಗಳಿಗೆ ಪ್ರೀತಿ ಇದ್ರೆ ಸಾಲದು, ಅದಕ್ಕೆ ಹಣ ಬೇಕು ಆ ಶಾಲೆಗಳ ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ. ಮತ್ತೊಂದು, ನನಗೆ 1 ವರ್ಷಕ್ಕೆ 75,000 ಮಾತ್ರ ಶಾಲೆಗಳ ವಿಚಾರದಲ್ಲಿ ಖರ್ಚು ಮಾಡೋಂಥ ಹಣ ಬರುತ್ತೆ, ಬಿಟ್ಟರೆ ಜಾಸ್ತಿ ಹಣ ಇಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದ್ದಿದ್ರಲ್ಲೇ ನಾನು ಕೆಲವು ನೆಜ್ಜೂರು ಶಾಲೆ ಶೌಚಾಲಯ, ಆಮೇಲೆ ಕೌಂಚೂರು ಶಾಲೆ ಶೌಚಾಲಯಕ್ಕೆ ಹಾಕ್ಕೊಟ್ಟಿದ್ದೀನಿ, ಕಲ್ಲೂರು ಶಾಲೆ ಶೌಚಾಲಯಕ್ಕೆ ಹಾಕ್ಕೊಟ್ಟಿದ್ದೀನಿ, ಸಿರಳಗಿ ಕಡೆ ಹೆರವಳ್ಳಿ ಶಾಲೆ ಇದಕ್ಕೆ ವರಾಂಡದ ಗ್ರಿಲ್ಸ್ ಮಾಡಿಸಿ ರೆಡಿ ಮಾಡಿಕೊಟ್ಟಿದ್ದೀನಿ. ಆಮೇಲೆ ನಮ್ಮ ಅಂಗನವಾಡಿಗಳಿಗೆ ಇದು ಮಾಡಿದ್ವಿ, ಅಂಗನವಾಡಿಗಳಿಗೆ ಸಾಕಷ್ಟು ಅಂಗನವಾಡಿಗಳಿಗೆ ಕರೆಂಟೇ ಇರಲಿಲ್ಲ, ಎಲ್ಲ ಕಡೆ ಕರೆಂಟಿನ ವ್ಯವಸ್ಥೆ ಸಹಿತ ಮಾಡಿದ್ವಿ. ನನಗೆ ಅನಿಸುತ್ತೆ ಈ ಬರ್ತಾ ಇರೋಂಥ ಅನುದಾನ ಇದೆಲ್ಲ, ಇದರಲ್ಲಿ 50% ಶಾಲೆಗೆ ಇಟ್ಬಿಡಿ ಅಂದರೆ ನಾನು ಸಂತೋಷವಾಗಿ ಕೆಲಸ ಮಾಡ್ತಿದ್ದೆ. ಶಾಲೆ ಎಲ್ಲಿವರೆಗೆ ನಮ್ಮ ಶಾಲೆಗಳು ಉದ್ಧಾರ ಆಗಲ್ಲ ಅಥವಾ ಮಕ್ಕಳು ವಿದ್ಯಾವಂತರಾಗಲ್ಲ ಅಲ್ಲಿವರೆಗೆ ನಮ್ಮ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಾನು ಯಾಕೆ ಕೇಳಿದ್ರೆ ನಾನು SSLC ಪಾಸ್ ಆದವನು ಅಲ್ಲ, ಫೇಲ್ ಆದಂಥವನು. ಆದರೂ ನನಗೆ ಇಷ್ಟು ಶಾಲೆ ಬಗ್ಗೆ ಇದ್ದಿದ್ದಂದರೆ ಅದು ಹೇಳಿಕ್ಕೆ ಸಾಧ್ಯ, ಅಷ್ಟು ಒಂದಿದೆ. ನಾನು ಓದಂಥ ಶಾಲೆ ಮಲ್ನಾಡ್ ಹೈಸ್ಕೂಲ್ ಕೌಂಚೂರು, ಅದು ಒಂದು ಸಂಸ್ಥೆ, ಮಾನ್ಯ ದಿವಂಗತ SS ಬಂಗಾರಪ್ಪನವ್ರ ಸಂಸ್ಥೆ. ಇಲ್ಲಿ ಹೈಸ್ಕೂಲೇ ಇಲ್ಲದಾವಾಗ ಆ ಸಮಯದಲ್ಲಿ ತಂದು ಹಾಕಿದಂಥ ಒಂದು ಹೈಸ್ಕೂಲ್ ಅದು. ಆ ಟೈಮಲ್ಲಿ ಅವರಿವ್ರು ಕಣದಲ್ಲಿ ಹೋಗಿ ಭತ್ತ ತೊಗೊಂಡು ಶಿಕ್ಷಕರಿಗೆ ಕೊಟ್ಟು ಪೇಮೆಂಟ್ ಮಾಡಿ ಓದ್ತಾ ಇದ್ರು. ಆದರೆ ಇವತ್ತು ಸರ್ಕಾರದಿಂದ ಹಣ ಅವ್ರಿಗೆ ಪೇಮೆಂಟ್ ಆ್ಯಡೆಡ್ ಸ್ಕೂಲ್ ಆಗಿದೆ, ಬರ್ತಾ ಇದ್ರು ಶಿಕ್ಷಣ ಅಷ್ಟು ಇದರಲ್ಲ ಒಂದು ಬೇಸರ ಇದೆ. ಆದರೆ ನಾನು ಆ ಓದ್ದಂಥ ಶಾಲೆ ಅಂತೇಳಿ ಅದಕ್ಕೆ ಅನುದಾನ ಕೊಡೋಣಂದ್ರೆ ನನ್ನ ಸಂಸ್ಥೆಗೆ ಯಾವ ಕಾರಣಕ್ಕೂ ಕೊಡಲಿಕ್ಕೆ ಬರಲ್ಲ. ಆದರೂ ಈ ಸಲ ನೀರಿನ ಪೈಪ್ಲೈನು ಕಿತ್ತೂರು ಚೆನ್ನಮ್ಮ ಹಾಸ್ಟೆಲ್ಗೆ ಹೋಗ್ತಾ ಇದೆ, ಅದರಲ್ಲೇ ಅವರಿಗೆ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡೋಂಥ ಕೆಲಸವನ್ನು ಈ ಸಲ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಶಾಲೆ ವಿಚಾರದಲ್ಲಿ ನಾನು ತುಂಬ ನನ್ನ ಗ್ಯಾದರಿಂಗ್ ಇದರಿಂಗ್ ಇಟ್ಟಾವಾಗ ಮತ್ತೊಂದರ ಕರೀತಾರೆ, ಹೋಗ್ತೀನಿ ನಾನು. ನನಗೆ ಹೋಗಲಿಕ್ಕೆ ನಾಚಿಕೆ ಆಗುತ್ತೆ, ನನ್ನ ಇದು ತುಂಬ ಇದಿದೆ, ದೊಡ್ಡದು ಆಸೆ ಈ ಮಾಡಬೇಕು ಅಂತೇಳಿ. ಆದರೆ ನಾನು ಇರೋಂಥ ಸ್ಥಾನದಲ್ಲಿ ಆ ಹಣಕಾಸಿನ ವ್ಯವಸ್ಥೆ ಇಲ್ಲ ಅನ್ನೋದು ಒಂದೇ ಒಂದು ನನಗೆ ಬೇಸರ ಇದೆ. ಅಂದರೆ ತುಂಬ ನಾನು ಆಸೆ ಪಟ್ಟು ಹೋಗೋನು ಅಲ್ಲ, ಈಗ ನಾನು ತಾಲೂಕ್ ಪಂಚಾಯತಿ ಆದರೂ ಆಸೆ ಪಟ್ಟು ಬಂದಂತೂ ಅಲ್ಲ, ಅದು ಅಚಾನಕ್ ನನಗೆ ಒಲ್ದು ಬಂದಂಥ ಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ಅದರ ಸೇವೆಯನ್ನು ಖಂಡಿತ ಜನರಿಗೂ ಯಾರಿಗೂ ಮನಸ್ಸಿನ ಹೋಗಿರುತ್ತೆ ನಡ್ಕೊಂಡು ಇವ್ರ ಕೆಲಸವನ್ನು ಮಾಡ್ಲಿಕ್ಕೆ ಸಿದ್ಧ ಇದ್ದೀನಿ, ಕೆಲಸ ಮಾಡೇ ಮಾಡ್ತೀನಿ ಅನ್ನೋ ವಿಶ್ವಾಸ ನನಗಿದೆ. ಖಂಡಿತ ಸರ್. ಅದೇ ರೀತಿ ಒಂದು ಯಾವುದೇ ಒಂದು ಪಂಚಾಯತಿ ಕ್ಷೇತ್ರ ಅಭಿವೃದ್ಧಿಗೆ ಆ ಪಂಚಾಯತಿ ಕ್ಷೇತ್ರದ ಒಂದು ಸ್ವಚ್ಛತೆನೂ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ತಾವು ಒಂದು ಟಿಪಿ ಮೆಂಬರ್ ಆಗಿ ನಿಮ್ಮ ಕ್ಷೇತ್ರದಲ್ಲಿ ಸ್ವಚ್ಛತೆ ಯಾವ ರೀತಿ ಕಾಪಾಡ್ತಾ ಇದ್ದೀರಾ ಸರ್? ಈಗ ಸ್ವಚ್ಛತೆ ವಿಚಾರದಲ್ಲಿ ತಾಲೂಕ್ ಪಂಚಾಯತಿಯಿಂದ ನಾವು ಯಾವ ಕೆಲಸನೂ ಅದಕ್ಕೆ ಬರಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಮಾಡಬೇಕು. ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾ ಇದ್ದಾರೆ, ಕೆಲವೊಮ್ಮೆ ಮಾಡದೆ ಇದ್ದಾವಾಗಲೂ ನಾವು ಗ್ರಾಮ ಪಂಚಾಯತಿ ಮಾತಾಡಿದವಾಗ ನಮಗೆ ಗೌರವ ಕೊಟ್ಟು ಆ ವಾರ್ಡಿನ ಸದಸ್ಯರ ಹೇಳಿದಾಗ ಕೆಲಸ ಮಾಡ್ತಾರೆ. ಬೀದಿ ಲೈಟು, ಆಮೇಲೆ ನೀರಿನ ವ್ಯವಸ್ಥೆ, ಮೇಂಟೆನೆನ್ಸ್ ಎಲ್ಲ ಗ್ರಾಮ ಪಂಚಾಯತಿಗೆ ಬರುತ್ತೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಸ್ವಲ್ಪ ನೋವಿದೆ ನನಗೆ, ಏನಪ್ಪ ಹೇಳಿದ್ರೆ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದವಾಗ ಪ್ರತಿ ಹಳ್ಳಿಯ ಏನು ಸಿಮೆಂಟ್ ಗಟಾರ ಮಾಡಿದ್ವಲ್ಲ, ಪ್ರತಿ ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ ಫಿಲ್ಅಪ್ ಆಗ್ಬಿಡುತ್ತೆ ರೋಡ್ ಸಮಕ್ಕೆ.
ಆ ಫಿಲ್ಅಪ್ ಆದವಾಗ ಗಟಾರ ಇದ್ದು ಇಲ್ದಂಗೆ ಆಗ್ಬಿಡುತ್ತೆ. ಅದನ್ನ ನಾನು ಸ್ವಚ್ಛ ಮಾಡಿದೆ. ಹೆಂಗ್ ಸ್ವಚ್ಛ ಮಾಡಿದೆ ಅಂತ ಕೇಳ್ಬೇಡಿ ನೀವು, ಸ್ವಚ್ಛ ಮಾಡಿದ್ದೀನಿ. ಅದನ್ನು ನನಗೆ ನನಗೆ ಪಂಚಾಯತಿ ಕರೆಸ್ತು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಕೆಲವರೆಲ್ಲ ಸೇರಿ ನೀವು ಆ ಗಟಾರನ್ನು ಕ್ಲೀನ್ ಮಾಡ್ತಾ ಇದ್ರಿ, ನೀವು ಹೇಗೆ ಮಾಡಿದ್ರಿ, ಯಾವ ಹಣದಲ್ಲಿ ಮಾಡಿದ್ರಿ, ಲೆಕ್ಕ ಕೊಡಿ ಅಂತ ಕೇಳಿದ್ರು ನನಗೆ. ನೀವು ಲೆಕ್ಕ ಕೇಳೋಂಥ ಅವಶ್ಯಕತೆ ನಾನು ಲೆಕ್ಕ ಕೊಡಲೇ ಇಲ್ಲ, ನಾನು ಖರ್ಚೆ ಮಾಡಲಿಲ್ಲ, ನನ್ನ ಜನ ಮಾಡಿದ್ದಾರೆ ಅಂತ ಹೇಳಿದೆ. ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದರು, ಮಾಡಿದ್ದೇನೂ ಇಲ್ಲ, ಹೇಳ್ಬಿಡ್ತೀನಿ ಇರುವಾಗ ಅದರಲ್ಲಿಲ್ಲ. ಒಂದು ಒಂದು ಕೆರೆ ಕೆಲಸ ನಡೀತಾ ಇದ್ರೆ ಅಲ್ಲಿ ನೂರಾರು ಜನ ಲೇಬರ್ಗಳು ಕೆಲಸ ಮಾಡ್ತಾ ಇರ್ತಾರೆ ಉದ್ಯೋಗ ಖಾತ್ರಿಯಲ್ಲಿ, ಅದರಲ್ಲಿ ಒಂದು 10 ಜನ ಊರಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಟ್ಟೆ. ಯಾಕೆ ಕೆಲಸ ಚೊಕ್ಕಾಗಲ್ಲ ಮಾಡಿದೆ ಇದನ್ನು ಹೇಳಿದವಾಗ ಅವಾಗ ಅವ್ರು ಏನೂ ಮಾತಾಡದೆ ಎದ್ದುವುದಂಥ ಪ್ರಸಂಗನೂ ನಮ್ಮ ಪಂಚಾಯತಲ್ಲಿ ನಡೆದಿದೆ. ಮತ್ತು ಜೊತೆಗೆ ನೀರಿನ ಪ್ರಾಬ್ಲಮ್ ಭಾಳ ಇತ್ತು ನಾನು ಪಂಚಾಯತ್ ಅಧ್ಯಕ್ಷ ಆದವಾಗ. ಆಮೇಲೆ ನಿಧಾನ ನಿಧಾನ ನಾನೇ ಮಾಡಿದೆ ಅಂತಲ್ಲ, ಯಾವಾಗಲೂ ನಾನು ಎಲ್ಲದೂ ಮಾಡಿದೆ ಅನ್ನೋದಕ್ಕಿಂತ ಮುಂದೆ ಬಂದಂಥವ್ರು ಮಾಡ್ಬೋದು ಅಥವಾ ಹಿಂದಿದ್ದರು ಮಾಡಿದ್ದಾರೆ, ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ಈ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಆದರೂ ಅಭಿವೃದ್ಧಿ ಸಾಲದು ಅಂತ ನನ್ನ ಮನಸ್ಸಲ್ಲಿ ಕೊರಗಿದೆ. ನಾನು ತಾಲೂಕು ಪಂಚಾಯತ್ ಸದಸ್ಯ ಆದಮೇಲೆ ಸ್ವಲ್ಪ ಅಭಿವೃದ್ಧಿ ಕೆಲಸದಲ್ಲಿ ನನಗೆ ಹಿನ್ನಡೆ ಆಗ್ತೇನೆ ಅಂತ ನಂಗೆ ಅನಿಸ್ತಾ ಇದೆ. ಖಂಡಿತ ಸರ್. ಸರ್, ರೈತರಿಗಾಗಿ ತಾವು ಮಾಡಿಕೊಟ್ಟಿರುವ ಅನುಕೂಲಗಳು ಏನು ಸರ್? ಈಗ ರೈತರಿಗೆ ತಾಲೂಕು ಪಂಚಾಯತಲ್ಲಿ ರೈತರಿಗೋಸ್ಕರ ಅಂತ ಯಾವ ಸ್ಕೀಮ್ ಇಲ್ಲ. ಅದೇ ತೋಟಗಾರಿಕೆಯಲ್ಲಿ ಅಥವಾ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ರೈತರಿಗೆ ಬೇಕಂತ ಅನುಕೂಲಗಳು, ಆ ಸವಲತ್ತುಗಳನ್ನ ಜನರಿಗೆ ಮನದಟ್ಟು ಮಾಡಿ ಅವ್ರಿಗೆ ಬೇಕಾದಂತ ಕೆಲಸವನ್ನು ಮಾಡಿಕೊಟ್ಟಿದ್ದೆ. ಏನೇನು ಮಾಡಿಸ್ಬಿಟ್ಟು? ಟಿಲ್ಲರ್ಗಳು ತಗೊಂಡಿದ್ದಾರೆ ಸಾಕಷ್ಟು ಜನ, ಟ್ರ್ಯಾಕ್ಟರ್ ತಗೊಂಡಿದ್ದಾರೆ, ಆಮೇಲೆ ಟಾರ್ಪಲ್ಗಳು ಬರ್ತವೆ. ಒಂದು ವರ್ಷದಲ್ಲಿ ಉಪ ತಾಲೂಕು ಪಂಚಾಯತಿಯಲ್ಲಿ ಒಂದು 10-15 ಫಲಾನುಭವಿ ಕೊಡ್ರಿ ಅಂತ ಹೇಳ್ತಾರೆ. ಆ ಟಾರ್ಪಲ್ಗಳು ಒಳ್ಳೆ ಟಾರ್ಪಲ್ ಇರ್ತವೆ, ರೈತರಿಗೆ ಅನುಕೂಲ ಆಗುತ್ತೆ. ನಾನು ಅಲ್ಲಿ ವಾದ ಮಾಡ್ತೀನಿ, ಸ್ವಲ್ಪ ಟಾರ್ಪಲ್ಗಳು ಜಾಸ್ತಿ ಕೊಡಿ. ಒಬ್ಬ ತಾಲೂಕು ಪಂಚಾಯತ್ ಸದಸ್ಯಗೆ ಒಂದು 50-100 ಒಂದು ವರ್ಷಕ್ಕೆ ಬಂದರೆ ಸಾಕಷ್ಟು ಹಳ್ಳಿ ಮೇಲೆ ಪ್ರತಿಯೊಬ್ಬರಿಗೆ ಹೋಗಿ ಮುಟ್ಟುತ್ತದು. ಅವ್ರಿಗೆ ಅವ್ರ ಪ್ರಯೋಜನ ಬರುತ್ತೆ ಹಳ್ಳಿ ಮೇಲೆ, ಒಕ್ಕಲ್ ಟೈಮಿಗೆ ಅವ್ರಿಗೆ ಪ್ರಯೋಜನ ಬರುತ್ತೆ. ಇವತ್ತು ಒಕ್ಕಲ್ ಟೈಮಿಗೆ ಟಾರ್ಪಲ್ ಒಂದು ದಿನಕ್ಕೆ 75 ರೂಪಾಯಿ 100 ರೂಪಾಯಿ ಬಾಡಿಗೆ ಕೊಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ ಜನ. ನಾವು ಕೊಟ್ಟರೆ ಒಳ್ಳೆ ಕೆಲಸ ಆಗೋದು ಒಂದು ಇದಿತ್ತು. ಆದರೆ ಸರ್ಕಾರದ ಸುತ್ತೋಲೆಗಳು ಮಾರ್ಗದರ್ಶನಗಳ ಪ್ರಕಾರ ಅಧಿಕಾರಿಗಳು ನಡ್ಕೊಳ್ಬೇಕಾಗುತ್ತೆ. ಅವ್ರು ಬಂದಂಥದ್ರಲ್ಲಿ ಕೊಡ್ತಾವೆ, ನಾವು ಅವ್ರಿಗೆ ಕೊಡ್ತಾ ಬಂದಿದ್ದೀವಿ. ಖಂಡಿತ ಸರ್. ಮಹಿಳೆಯರಿಗೆ ಮತ್ತೆ ಅಂಗವಿಕಲರಿಗೆ ಏನೇನು ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್? ಮಹಿಳೆಯರ ವಿಚಾರದಲ್ಲಿ ಈ ಹೊಲಿಗೆ ಯಂತ್ರಗಳು ಇದು ನಮ್ಗೆ ಆ ಸ್ಕೀಮ್ ಇಲ್ಲ. ಯಾಕಂದರೆ ಜಡ್ಪಿ ಬರುತ್ತೆ, ಜಡ್ಪಿಯಲ್ಲಿ ನಾವು ನಮ್ಮ ಸುಮಂಗಲ ವಸಂತ ನಾಯಕರು ಕೆಲವೊಂದು ಬಂದಂತ ನಮ್ಮ ಏರಿಯಾದಲ್ಲಿ ನಾವು ಹೇಳಿದಂಥ ಹೆಸರಲ್ಲಿ ಅವ್ರು ಹಾಕಿಕೊಟ್ಟಿದ್ದಾರೆ. ಈಗ ಹಿತ್ತಲಗೊಪ್ಪ ಹೋಗಿದ್ವಿ, ಹಿತ್ತಲಗೊಪ್ಪದಲ್ಲಿ ಅವ್ರು ಹೇಳ್ತಾ ಇದ್ರು ನಮ್ಗೆ ಮಿಷನ್ ಕೊಟ್ಟಿದ್ದೀವಿ, ಅದು ಬಟ್ಟೆ ಹೊಲಿತಾ ಇದ್ದೀನಿ, ನಿಮ್ಮಿಂದ ಒಂದು ಅನುಕೂಲ ಆಗಿದೆ ಅಂತೇಳಿ ಗೊತ್ತಾಯ್ತಾ. ನೆಜ್ಜೂರು ಕೊಟ್ಟಿದ್ದಾರೆ, ಎಸ್ ಸಿಗಳು ಬಂದಂಥ ಅವ್ರಿಗೆ ಸಹ ಕೊಟ್ಟಿದ್ದೀವಿ. ಜೊತೆಗೆ ನಮಗೆ ಕೆಲಸ ಮಾಡಲಿಕ್ಕೆ ಮುಖ್ಯವಾಗಿ ಹಣ ಬೇಕು, ಹಣ ಇದ್ರೆ ಎಲ್ಲ ಆಗುತ್ತೆ. ಮತ್ತು 13ನೇ ಹಣಕಾಸನ್ನು ತೆಗೆದಿದ್ದರಿಂದ ನಮ್ಗೆ ಮನ್ಸು ಬಿಚ್ಚಿ ಅಂತ ಕೆಲಸ ಇಡಲಿಕ್ಕೆ ಬರ್ತಾ ಇಲ್ಲ. 1.5 ಕೋಟಿ ಅನುದಾನ ಈಗಿರೋದು, 1.5 ಕೋಟಿ ಅನ್ನೋದಲ್ಲ, ಅದು ಏನು ಮಾರ್ಗಸೂಚಿ ಅದರ ಮೇಲೆ ಕೊಡ್ಬೇಕು ನಾವು, ಬಿಟ್ಟರೆ ಅದನ್ನು ಹೊರತುಪಡಿಸಿ ಬೇರೆ ಕೊಡೋಂಗಿಲ್ಲ. ಅಂಗವಿಕಲರಿಗೆ ವಿಚಾರ ಬಂದಾವಾಗ ನಾನು 3 ವರ್ಷ ಅಂಗವಿಕಲರಿಗೆ, 1 ವರ್ಷಕ್ಕೆ 2 ಅಂಗವಿಕಲರಿಗೆ ಬರ್ತಿದ್ದೆ 40-45 ಸಾವಿರ, 22-22 ಸಾವಿರ ಕಿರಾಣಿ ಅಂಗಡಿ ಅಂತೇಳಿ ಅವರಿಗೆ ಅಂಗವಿಕಲರಿಗೆ ಕೊಟ್ಟೆ. ಅವರು ಕೆಲವರು ಸಣ್ಣ ಅಂಗಡಿ ಇಟ್ಕೊಂಡು ಅವ್ರ ಜೀವನ ಮಾಡ್ತಾ ಇದ್ದಾರೆ. ಮತ್ತು ಈ ವರ್ಷ ಬಂದಿದ್ರಲ್ಲಿ ಒಬ್ಬನಿಗೆ ಅಂಗವಿಕಲನಿಗೆ ವೆಹಿಕಲೇ ಕೊಡಬೇಕು, ಅಂಗಡಿಗಳಿಗೆ ಕೊಡೋಂಗಿಲ್ಲ ಅಂತ ಒಂದು ಮತ್ತೆ ನಿರ್ದೇಶನ ಬಂತು. ಅದು ಬೇಡಾಗಿತ್ತು, ಯಾಕಂದರೆ ಈ ಸಲ 1 ಲಕ್ಷ ರೂಪಾಯಿ ಒಬ್ಬನಿಗೆ ಕೊಡ್ತಾ ಇದ್ವಿ, ಒಂದು 85,000. ಆ 85,000ದಲ್ಲಿ 4 ಅಂಗವಿಕಲರಿಗೆ ಕೊಟ್ಟರೆ ನನಗೆ ಖುಷಿ ಆಗ್ತಿತ್ತು, ನನಗೆ ಅನಿಸ್ತಾ ಇರೋದು. ಅದಕ್ಕೋಸ್ಕರ ಅವರು ಸುತ್ತಲೇ ಪ್ರಕಾರ ನಾವು ನಡ್ಕೊಳ್ಬೇಕು. ಒಬ್ಬ ಅಂಗವಿಕಲರ ಹೆಸರು ಹೋಗಿದೆ, ಖಂಡಿತ ಅವ್ರಿಗೆ ಈ ಸಲ ವೆಹಿಕಲ್ ಬರುತ್ತೆ. ಖಂಡಿತ ಸರ್. ಸರ್, ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸುಮಂಗಳ ವಸಂತ್ ನಾಯಕ್ ಅವರು ನಿಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ ಕೌಚೂರು ಕ್ಷೇತ್ರದಲ್ಲಿ? ಕೌಚೂರು ಸಿರಳಿ ಎರಡೂ ನಮ್ಮ ಕ್ಷೇತ್ರ. ಅವು ಎರಡೂ ಕ್ಷೇತ್ರದಲ್ಲಿ ನನಗಿಂತ ಜಾಸ್ತಿನೇ ಕೆಲಸ ಮಾಡಿದ್ದಾರೆ ಅವರು. ನನಗೆ ಬರ್ತಾ ಇರೋ ಅನುದಾನ ಕಡಿಮೆನೆ, ಅವ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಮಾಡಿದ್ದಾರೆ. ಆದರೂ ಅನುದಾನದ ಕೊರತೆ ಅವರಿಗೂ ಇದೆ. 13ನೇ ಹಣಕಾಸು ಏನಿತ್ತಲ್ಲ, 13 ಫೈನಾನ್ಸ್ ಯಾವಾಗ ತೆಗೆದ್ರು ಅವಾಗ ಸ್ವಲ್ಪ ಎಲ್ಲರೂ ಜಡ್ಪಿ ಮತ್ತು ಟಿ ಪಿ ಸದಸ್ಯರೆಲ್ಲರೂ ಸಫರ್ ಆದರು. ಯಾಕೆ ಕೇಳಿದ್ರೆ, ಈಗ ಉದಾಹರಣೆಗೆ ಇದೇ ಸುಮಂಗಲ ವಸಂತ ನಾಯ್ಕರು ಅವರು ಯಜಮಾನರು ಏನಿದ್ದಾರಲ್ಲ, ವಸಂತ ನಾಯ್ಕರು ತಾಲೂಕು ಪಂಚಾಯತ್ ಸದಸ್ಯರಿದ್ದರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಆಗಿದ್ದರು. ಅವರು ಸದಸ್ಯರು ಇರೋ ಸಮಯದಲ್ಲಿ 1 ಕೋಟಿ ಅನುದಾನ ಬಂದ್ರು, ಅದು 9 ಲಕ್ಷದ ಜೊತೆಗೆ ಒಂದು 15 ಲಕ್ಷ 13ನೇ ಹಣಕಾಸು ಹಣ ಸಿಕ್ತಿತ್ತು ಅವರಿಗೆ. ಅವರು ಎಲ್ಲಿ ಮನಸ್ಸು ಬಂದರು ಅಲ್ಲಿ ಬಾವಿ ಮಾಡ್ಬೋದಾಗಿತ್ತು. ಮತ್ತು ಈಗ ನಮ್ಗೆ ಆ ಅನುದಾನ ಇಲ್ಲ. ಈ ಸಲ ಒಂದು 78 ಲಕ್ಷ ರೂಪಾಯಿ ನಮ್ಮ ಇದಕ್ಕೆ 15 ಹಣಕಾಸು 50 ಫೈನಾನ್ಸ್ ಬಂದಿದೆ, ಅದರಲ್ಲಿ 6-6.5 ಲಕ್ಷ ಬರುತ್ತೆ. ಅದರಲ್ಲೇ ನಾನು ಈಗ ಹೇಳ್ತಾ ಇರೋದು ಕಿತ್ತೂರು ಚೆನ್ನಮ್ಮಕ್ಕೆ, ಆಮೇಲೆ ಬಿಕ್ಕಳಸಿಗೆ, ಆಮೇಲೆ ಒಡಗೇರಿಗೆ, ಇದೆಲ್ಲ ವಾಟರ್ ಸಪ್ಲೈ ಇದನ್ನು ಮಾಡಿಕೊಡ್ತಾ ಇದ್ದೀನಿ. ಅದರಲ್ಲಿ ಶೌಚಾಲಯ ಮಾಡಬೇಕಂತ ಒಂದು ಸ್ವಲ್ಪ ಇತ್ತು, ಅದನ್ನು ಕಲ್ಲೂರು ಸಭಾಭವನಕ್ಕೆ ಶೌಚಾಲಯ ಮತ್ತು ಸ್ನಾನಗೃಹ ಇಲ್ಲಾಗಿತ್ತು, ಆ ವ್ಯವಸ್ಥೆ 1 ಲಕ್ಷ ರೂಪಾಯಿ ಇಟ್ಟಿದ್ದೀನಿ. ಖಂಡಿತ ಸರ್. ಶಾಸಕರ ಕಡೆಯಿಂದ ಏನು ಅಭಿವೃದ್ಧಿ ಆಗಿದೆ ಸರ್ ನಿಮ್ಮ ಕ್ಷೇತ್ರದಲ್ಲಿ? ಶಾಸಕರ ಕಡೆಯಿಂದ
ನಾನು ಪಂಚಾಯತ್ ಅಧ್ಯಕ್ಷ ಇರಬೇಕಾದ್ರೆ ಅವರಿಗೆ ಒಂದು ಬಾಂದರ್ ಕೇಳಿದೆ, 1 ಕೋಟಿ ರೂಪಾಯಿ ಬಾಂದರ್ ಅದನ್ನ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಹಿತ್ತಲಗುಪ್ಪ ಕೆಳಗಡೆ ಒಂದು ಬಾಂದರ ಬೇಕಂತ ಅವರು ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಅರಿಂದೂರಿನ ಮೇಲ್ಭಾಗದಲ್ಲಿ ಬೇಸಿಗೆಯಲ್ಲಿ ಬೆಳೆ ಬೆಳಿತಾರೆ, ಅಲ್ಲಿ ಬಾಂದರ ಪೂರ್ತಿ ಒಡೆದು ಮೊದಲೇ ಹಳೆ ಬಾಂದರ ಹಾಳಾಗಿತ್ತು, ಅದನ್ನ ಸೇತನ ಹಾಕ್ಕೊಟ್ಟಿದ್ದಾರೆ. ಕೆಲಸ ಮಾಡ್ಕೊಟ್ಟಿದ್ದಾರೆ, ಮಾಡ್ಕೊಟ್ಟಿ ಅಂತ ಹೇಳಕಾಗಲ್ಲ. ಅವರು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಆದರೂ ಅಭಿವೃದ್ಧಿ ಸಾಕಾಗ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅವರು ಕೆಲಸ ಮಾಡ್ಕೊಟ್ಟಿದ್ದು ಸಾಕು, ಬಹಳ ಕೆಲಸ ಮಾಡಿದ್ರು ಅಂತ ಹೇಳಲಿಕ್ಕೂ ನನಗೆ ಆಗ್ತಾ ಇಲ್ಲ. ಯಾಕಂದ್ರೆ ಉದಾಹರಣೆಗೆ ಈಗ ಸಿದ್ದಾಪುರದಿಂದ ನಾವು ಬರಂತ ಕೌಂಚೂರು ರಸ್ತೆ, ನಮ್ಮ ನೆಜ್ಜೂರು ರಸ್ತೆ, ಯಾವ ಹಳ್ಳಿಗೂ ಹೋಗಿ ನೀವು ಬೇಕಾದ್ರೆ ಮುಗಿದಷ್ಟು ನಮ್ಮ ಬಾರ್ಡರ್ ದಾಟಿದ್ರೆ ಚೆನ್ನಾಗಿ ರೋಡ್ ಇದೆ, ನಮ್ಮ ಬಾರ್ಡರ್ ಒಳಗಡೆ ಹೋದ್ಕೂಡಲೆ ರೋಡ್ ಚೆನ್ನಾಗಿದೆ. ನಾವು ಹೋದಲ್ಲ ನಮ್ಗೆ ಕೇಳ್ತಾರೆ, ಏನ್ರಿ ನಿಮ್ ಸಾಹೇಬ್ರು ಸ್ಪೀಕರ್ ಇದಾರೆ, ಯಾಕೆ ಕೆಲಸ ಇಲ್ಲ, ನೀವೆಲ್ಲ ಇಷ್ಟ ಹತ್ರ ಇದ್ದೀರಿ ಅಂತ ಹೇಳಿದ್ರು. ಸಾಹೇಬ್ರ ಗಮನಕ್ಕೆ ಮೊನ್ನೆ ತಂದಿದ್ದೆ ನಾನು ಸರ್, ಜನ ಹಿಂಗೆ ಹೇಳ್ತಾರೆ ನಮ್ಗೆ ಬೇಸರ ಅನ್ನುತ್ತೆ, ನೀವು ದಯವಿಟ್ಟು ಕೆಲಸ ಮಾಡಿ, ಸ್ವಲ್ಪ ಜಾಸ್ತಿ ಅನುದಾನ ತರ್ರಿ, ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ, ಮಾಡ್ತೀವಿ ಅಂತ ಹೇಳಿದ್ದಾರೆ, ನೋಡೋದು. ಖಂಡಿತ ಸರ್. ಸರ್, ನಿಮ್ಗೆ ಈಗ ಟಿಪಿ ತಾಲೂಕು ಪಂಚಾಯತಿಗೆ ಒಂದು ವರ್ಷಕ್ಕೆ ಒಂದು 8-9 ಲಕ್ಷ ಅನುದಾನ ವರ್ಷಕ್ಕೊಂದ್ಸತಿ ಬರುತ್ತೆ. ಈ ವಿಚಾರವಾಗಿ ಎಲ್ಲೋ ಒಂದ್ ಕಡೆ ತಾಲೂಕು ಪಂಚಾಯತಿಯವರು ಕೆಲಸ ಮಾಡ್ತಾ ಇಲ್ಲ, ಜಾಸ್ತಿ ಮಾಡಿಲ್ಲ, ನಮ್ ಸೈಡ್ ಮಾಡಿಲ್ಲ, ನಮ್ ಭಾಗದಲ್ಲಿ ಮಾಡಿಲ್ಲ ಅಂತ ಈ ಒಂದು ಪ್ರಶ್ನೆಗಳು ಜಾಸ್ತಿ ಒಂದು ಹುಟ್ಟತ್ತೆ. ಜನ ಹೇಳ್ತಾರೆ ನಮ್ ಭಾಗದಲ್ಲಿ ಮಾಡಿಲ್ಲ ಅಂತ. ಈ ವಿಚಾರವಾಗಿ ನಿಮ್ಮ ಒಂದು ಕ್ಷೇತ್ರದ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ತಾವು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ, ನನ್ನ ಮನಸ್ಸಿನಲ್ಲೂ ಈ ವಿಚಾರದಲ್ಲಿ ಹೇಳಬೇಕನ್ನೋ ಕೊರಗಿತ್ತು. ನಾವು ಮಾಡದ ಕೆಲಸದ ಬಗ್ಗೆ ನನಗೆ ಸ್ವತಃ ಸಮಾಧಾನ ಇಲ್ಲ, ನನಗೆ ಸಮಾಧಾನ ಇಲ್ಲ. ಕಾರಣ ನಮ್ಗೆ ಬರ್ತಿರಂತ ಹಣ 1 ವರ್ಷಕ್ಕೆ 9-10 ಲಕ್ಷ, ಕಳಸಲ ಮಾತ್ರ ಒಂದು 15 ಲಕ್ಷ ಬಂದಿತ್ತು. 15 ಲಕ್ಷದಲ್ಲೂ ಕೊನೆಗಳಿಗೆ ಕೊರೋನಾ ಸ್ಟಾರ್ಟ್ ಆದ ನಂತರ ಲ್ಯಾಪ್ಸ್ ಆಗಿ 75 ಲಕ್ಷ ಲ್ಯಾಪ್ಸ್ ಆಯಿತು. ಲ್ಯಾಪ್ಸ್ ಆದ ನಂತರ ನಮ್ಮ ಅವಸ್ಥೆ ಮತ್ತೆ ಅಲ್ಲಿಗೆ ಬಂತು. ಈ ಸಲ ಇನ್ನೂ ಹಣ ಬರದ್ರಲ್ಲಿದೆ. ನಮ್ಮ ಬರಂತ 9-10 ಲಕ್ಷದಲ್ಲಿ ನನಗೆ ಕೌಂಚೂರು ಮತ್ತು ಸಿರಳಿಗೆ 2 ಗ್ರಾಮ ಪಂಚಾಯತ್ ಬರ್ತವೆ. ಇಲ್ಲೊಂದು 15 ಹಳ್ಳಿ, ಅಲ್ಲೊಂದು 15 ಹಳ್ಳಿ, 30 ಹಳ್ಳಿ ಆಗ್ತವೆ. 30 ಹಳ್ಳಿಯಲ್ಲಿ ನಾನು ಏನಾದ್ರು ಆ 10 ಲಕ್ಷದಲ್ಲಿ ಡಿವೈಡ್ ಮಾಡಿದ್ರೆ ಎಷ್ಟು ಹಣ ಬರುತ್ತೆ ಅಂತ ತಾವು ಆಲೋಚನೆ ಮಾಡ್ಕೋಬಹುದು. ಕೇಳ್ತಾ ಇರೋಂಥ ನನ್ನ ಎಲ್ಲ ಆತ್ಮೀಯ ಬಂಧುಗಳು ತಿಳ್ಕೊಬಹುದು. ಮತ್ತೆ ಅದರಲ್ಲೂ ನಿಮಗೆ ಒಂದು ಕ್ಯಾಟಗರಿ ವೈಸ್ ತೆಗೆಯೋದು ಇರುತ್ತೆ. ಇದೆ ಕ್ಯಾಟಗರಿ ವೈಸ್, ಇದೆ ಅಂಗವೈಕಲ್ಯರಿಗೆ ಇಷ್ಟು, ಎಸ್ಸಿ ಎಸ್ಟಿಗೆ ಇಷ್ಟು, ಅದೇ ಅಮೌಂಟಲ್ಲಿ ಕಟ್ ಮಾಡೋದು, ಇತರೆ ಕೆಲಸಕ್ಕೆ ಇಷ್ಟು, ಈ ರೀತಿ ಇದೆ. ಅದಕ್ಕೋಸ್ಕರ ನಮಗೆ ಆ ಬಂದಂತ ಹಣದಲ್ಲಿ ಇತರೆ ಕೆಲಸದಲ್ಲೇ ಸ್ವಲ್ಪ ಕೆಲಸ ತೋರಿಸ್ಬೇಕಾಗುತ್ತೆ. ನಾವು ಎಸ್ಸಿ ಎಸ್ಟಿ ಎಲ್ಲ ಕಡೆ ಇಲ್ಲ, ನಿಜ ಇದ್ದಲ್ಲ ಅಷ್ಟು ಕೆಲಸ ಮಾಡ್ತೀವಿ. ಅವ್ರಿಗೆ ಬಂದ ಕೆಲಸ ಸರ್ವೇಸಾಧಾರಣ ಕೆಲಸ ಆಗಿದೆ ಅವರಿಗೆ, ಆದರೆ ಬೇರೆ ಇದಕ್ಕೆ ಇತರೆ ಕೆಲಸ ಇರಲಿಕ್ಕೆ ನಮ್ಮ ಹತ್ರ ಹಣದ ತೊಂದರೆ ಆಗಿದ್ರಿಂದಾನೆ ನನಗೂ ಗೊತ್ತಿದೆ. ಜನರಿಗೆ ನಾವು ಮಾಡಿದಂತ ಕೆಲಸ ಅಷ್ಟು ಸಂತೋಷ ತರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹಂಗಂದ್ರೆ ನಾನು ಓದೋದ್ ಕಡೆ ಪ್ರತಿ ಕಡೆಗೂ ನಮ್ ಬರ್ತಾ ಇರೋಂತ ಅನುದಾನ ಇಷ್ಟು, ನಾನು ಇಷ್ಟು ಹಣದಲ್ಲಿ ಈ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಹುದು ಅನ್ನೋಂತ ಜನರ ಎದುರಿಗೆ ನನ್ನ ಅಹವಾಲನ್ನು ಖಂಡಿತ ಪ್ರತಿ ಸಲನು ಹೋದ್ರು ಯಾರು ಸಿಕ್ಕಿದ್ರು ಇದು ಹೇಳ್ತಾ ಬಂದಿದ್ದೀನಿ. ದಯವಿಟ್ಟು ನನಗೆ ಹಣ ಜಾಸ್ತಿ ಇದ್ರೆ ನನ್ನ ದೊಡ್ಡ ಮನಸ್ಸಿದೆ, ಅದು ಮನಸ್ಸಿನ ಮಟ್ಟಿಗೆ ತೊಂದರೆನೇ ಇಲ್ಲ. ನನಗೆ 5 ಕೋಟಿ ತಾಲೂಕು ಪಂಚಾಯತ್ ಸದಸ್ಯ ನಾಸೀರ್ ಖಾನ್ ಕೊಟ್ಟರು, 1 ವರ್ಷಕ್ಕೆ ಸರಿಯಾಗಿ ಕೆಲಸ ಮಾಡಿ ಮಾಡ್ಕೊಳ್ತ ಶಕ್ತಿ ಭಗವಂತನ ಕೊಟ್ಟಿದ್ದಾರೆ. ಆದರೆ ಹಣ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ನಮ್ಮ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನಿವೇದಿ ತಾಳುವರ ಅಧ್ಯಕ್ಷರಾದವಾಗ ಸಿರಳಗಿ ಭಾಗದ ಬಿಕ್ಕಳಸಿಯಲ್ಲಿ ಒಂದು ಕಲ್ವರ್ಟು, ಆಮೇಲೆ ದುಗುಡಿಕೊಪ್ಪದಲ್ಲಿ ಒಂದು, ನೆಜ್ಜೂರು ಭಾಗದಲ್ಲಿ 2, ಹಾರಿಕೊಪ್ಪದಲ್ಲಿ 1, ಇದನ್ನು ನಾನು ಹಾಕಿಸ್ಕೊಂಡ್ಬಂತೆ 5-5 ಲಕ್ಷದ್ದು. ಅದು ಎಷ್ಟು? ಮತ್ತೆ ನಮ್ಮ ಕೌಂಚೂರು ಶಾಲೆ ಕಾಂಪೌಂಡ್ ಏನೇನೂ ಇರಲಿಲ್ಲ, ಅದಕ್ಕೆ 3 ಲಕ್ಷ ಮಲ್ನಾಡು ಅಭಿವೃದ್ಧಿ ಪ್ರಾಧಿಕಾರದಿಂದ ಹಾಕ್ಕೊಟ್ರು, ಅದನ್ನು ಆ ಕೆಲಸ ಮಾಡಿ ಮುಗಿಸಿದ್ವಿ. ಜೊತೆಗೆ ಗೋಳ್ಗೋಡಲ್ಲಿ ಒಂದು ಬಿಡ್ಜಿನ ಕೆಲಸ ತಂದುಕೊಟ್ರು, 25 ಲಕ್ಷ, ಅದನ್ನು ಮಾಡ್ಕೊಟ್ಟಿವಿ. ಇದರಲ್ಲಿ ನಾನು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಸದಸ್ಯರ ಯಜಮಾನರು ವಸಂತ ನಾಯ್ಕ ಇವರೆಲ್ಲ ಸೇರಿ ಭಾಳ ಒದ್ದಾಟ ಮಾಡಿ ತಂದಂಥದ್ದು. ಗೋಳ್ಗೋಡು ರಸ್ತೆ, ಊರೊಳಗಿನ ರಸ್ತೆ ತಂದಂಥದ್ದು, ಗೋಳ್ಗೋಡು ಗಟಾರ ತಂದಂಥದ್ದು, ಇವೆಲ್ಲ ಕೆಲಸ ಮಾಡಿದ್ವಿ, ಮಾಡಲಿಲ್ಲ ಅಂದ್ರೆ ಕೆಲಸ ಆಗಿದ್ದಾವೆ. ಆದರೆ ಆದರೂ ನಾನು ಹೇಳ್ತಾ ಇದ್ದೀನಿ, ನನಗೆ ಸಮಾಧಾನ ಕೆಲಸ ಮಾಡಿದ್ದೀನಿ ಅನ್ನೋ ಸಮಾಧಾನ ನನಗಿಲ್ಲ. ಯಾಕಂದ್ರೆ ಇನ್ನೂ ಕೆಲಸ ಆಗಬೇಕಾಯ್ತು, ಇನ್ನೂ ಕೆಲಸ ನಾನು ಮಾಡಬೇಕಾಗಿತ್ತು, ಇನ್ನೂ ಜನರ ಹತ್ರ ಮುಟ್ಟಬೇಕಾಗಿತ್ತು ಅನ್ನೋ ಆಸೆ ನನಗೂ ಇದೆ. ಈಗ ದೇವಸ್ಥಾನಗಳಿಗಂತೂ ಎಲ್ಲಿ ಹೋದ್ರೂ ದೇವಸ್ಥಾನಕ್ಕೆ ಏನಾದ್ರು ಮಾಡಿತ್ತು, ದೇವಸ್ಥಾನಕ್ಕೆ ಕೊಡೋಂಥ ಇದು ಇರದೇ ಇಲ್ಲ, ಅವಕಾಶ ಇರಲ್ಲ. ಆದ್ರೂ ಅಲ್ಲಿರೋಂಥ ಸಭಾಭವನಗಳಿಗೆ ನೆಲ ಹಾಸು ಮತ್ತೊಂದು ಮಾಡಿಕೊಟ್ಟಿದ್ದೀನಿ. ಈ ರೀಸೆಂಟ್ ಈ ಸಲ ಬಜೆಟ್ನಲ್ಲಿ ಸಿರಳಗಿ ಗ್ರಾಮ ಪಂಚಾಯತ್ ಸಿರಳಗಿ ಮಾರಿಕಾಂಬ ದೇವಸ್ಥಾನ ಎದುರಿಗೆ ಮೊನ್ನೆ ಲೋಕಸಭಾ ಸದಸ್ಯರು 5 ಲಕ್ಷ ಕೊಟ್ಟು ಒಂದು ಸ್ಲ್ಯಾಬ್ ಹಾಕಿ, ಪಿಲ್ಲರ್ ಮೇಲೆ ಸ್ಲ್ಯಾಬ್ ಹಾಕಿಬಿಟ್ಟಿದ್ರು. ಮೊನ್ನೆ ಹೋದಾವಾಗ ಕರ್ಸ್ ಸ್ಲ್ಯಾಬ್ ಹಾಕಿದ್ದಾರೆ, ಸೈಡ್ ಗೋಡೆನಾದ್ರೂ ತಮ್ಮ ಕೈಯಿಂದ ಆಗಲಿ ಅಂದರು. ಏನೊಂದು ದೊಡ್ಡ ಮನಸ್ಸು ಮಾಡಿ ಬಂದಿದ್ರಲ್ಲೇ, ಈ ಸಲ ಹಣ ಇಲ್ಲ, ಭಾಳ ಕಡಿಮೆ ಇದೆ, ಇದ್ದಿದ್ರಲ್ಲಿ 2 ಲಕ್ಷ ದೇವಸ್ಥಾನ ಮಾರಿಕಾಂಬೆ ನನ್ನನ್ನು ಕಾಪಾಡುತ್ತೆ, ನಿಮ್ಮನ್ನೆಲ್ಲರನ್ನೂ ಕಾಪಾಡುತ್ತೆ, ಆ ತಾಯಿ ಸನ್ನಿಧಿಯಲ್ಲಿ ನನ್ನೊಂದು ಕೆಲಸ ಆಗಲಿ ಅಂತೇಳಿ 2 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ ಹಾಕಿದ್ದೀನಿ, ಮಂಜೂರಿ ಆಗಿದೆ, ಖಂಡಿತ ಆ ಕೆಲಸವನ್ನು ಸಹಿತ ಮಾಡ್ತೀನಿ. ನಾನು ಸಿರಳಗಿ ಮತ್ತು ಕೌಂಚೂರು ವಿಚಾರದಲ್ಲಿ ಭೇದ ಮಾಡಿಲ್ಲ. ಸಾಕಷ್ಟು ಕಡೆ ಅದನ್ನು ಹೇಳ್ತಾರೆ, ನಾಸೀರ್ ಖಾನ್ ಸಾಹೇಬ್ರು ನೆಜ್ಜೂರು ಕಡೆಯೇ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ಕೊಂಡ್ರೆ ಅಂತ. ದೀಪದ ಬುಡದಲ್ಲಿ ಯಾವಾಗಲೂ ಕತ್ಲು ಅನ್ನೋದನ್ನು ತಿಳ್ಕೊಂಡು ಬಿಡ್ಬೇಕು. ದೀಪ
ನಾನು ದೀಪ ಆದ್ರೆ ನನ್ನ ಊರು ನೆಜ್ಜೂರಿ ಆಗಿದ್ರಿಂದ ಅಲ್ಲಿ ಕತ್ಲೆ ಆಗಿದೆ, ಬೆಳಕಂತೂ ಖಂಡಿತ ನಾನು ಕೊಡ್ಲಿಲ್ಲ. ಯಾಕಂದ್ರೆ ನೆಜ್ಜೂರಲ್ಲಿ ಕೆಲಸ ನಾನು ಅಷ್ಟು ಇದರಿಂದ ಮಾಡಲಿಲ್ಲ. ನಂಗೆ ವಿಶ್ವಾಸ ಇದೆ ನಾನು ಹಿಂದೆ ಮಾಡಿದಂಥ ಕೆಲಸನಾರು ನನಗೆ ಜನ ಆಯ್ಕೆ ಮಾಡ್ತಾರೆ, ಮುಂದಾರು ನಮ್ಮ ಜೊತೆಗೆ ಇರ್ತಾನೆ ಅನ್ನೋ ಒಂದು ವಿಶ್ವಾಸ ಇರೋದ್ರಿಂದ ನನಗೆ ಅಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಮಾಡಿದ್ದೀನಿ. ಇತರೆ ಕ್ಷೇತ್ರದ ಬಗ್ಗೆ ನಾನು ಕಾಳಜಿ ವಹಿಸಿದ್ದೀನಿ. ಸಿಲ್ಗಿ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟಿಂದ ಕೆಲಸ ಮಾಡಿದ್ದೀನಿ ಈ ಸಲ. ಖಂಡಿತ ಸರ್. ಸರ್, ರಾಜಕೀಯ ಹೊರತುಪಡಿಸಿ 25 ವರ್ಷದಿಂದ ಯಾವ ರೀತಿ ಸಮಾಜ ಸೇವೆ ತಾವು ಮಾಡ್ಕೊಂಡು ಬಂದಿದ್ದೀರಾ ಅಂತ ನಮ್ಮೊಂದು ವೀಕ್ಷಕರಿಗೆ ತಿಳಿಸಿ ಸರ್. ನಾನು ಯಾವಾಗಲೂ ರಾಜಕೀಯ ಲೆಕ್ಕಾಚಾರ ಇಟ್ಕೊಂಡು ಯಾರು ಸೇವೆ ಮಾಡ್ಲಿಕ್ಕೆ ಬಯಸೋದಿಲ್ಲ. ಮೊದಲನೇ ಪಾಯಿಂಟ್, ನಾನು ನಿಮ್ಮ ಸೇವೆ ಮಾಡೋದ್ರಿಂದ ಮುಂದೆ ನೀವು ನನ್ನ ಜೊತೆಗೆ ಇರ್ತೀರಿ ಮತ್ತು ಜನ ನನ್ನ ಜೊತೆಗೆ ಇರ್ತಾರೆ, ನಾನು ಏನೋ ಆಗ್ತೀನಿ ಅನ್ನೋ ಉದ್ದೇಶಕ್ಕೆ ಯಾವತ್ತೂ ಕೆಲಸ ಮಾಡೋಲ್ಲ. ನಾನು ಇಷ್ಟನ್ನು ತಿಳ್ಕೊಂಡಿದ್ದೀನಿ, ಒಬ್ಬ ಬಡವನ ಕೆಲಸ ಮಾಡಿಕೊಂಡಿದ್ದು ಅದರಲ್ಲೇ ಸ್ವರ್ಗ ಅಂತ ತಿಳ್ಕೊಂಡಿದ್ದೀನಿ. ಬೇರೆ ಯಾವ ವಿಚಾರದಲ್ಲೂ 24 ಗಂಟೆ ನಾನು ನಮಾಜ್ ಮಾಡ್ಕೊಂಡು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಕೂತ್ಕೊಂಡಿದ್ದ ಸ್ವರ್ಗ ಅಂತ ನಾನು ಯಾವತ್ತೂ ಹೇಳಿಕ್ಕೆ ಬಯಸಲ್ಲ, ಹೇಳೋದೂ ಇಲ್ಲ. ಒಬ್ಬ ಅಂಗವಿಕಲನಿಗೆ, ಒಬ್ಬ ವಿಧವೆಗೆ, ಒಬ್ಬ ವಯಸ್ಸಾದವರಿಗೆ, ಒಬ್ಬ ಬಡವನಿಗೆ ಕೆಲಸ ಮಾಡಿಕೊಡೋದ್ರಲ್ಲೇ ಸ್ವರ್ಗ ಅನ್ನೋಂತ ತಿಳಿದು ಬದುಕ್ತಾ ಇರೋದು ನಾನು. ಮತ್ತು ನಾನು ಯಾವ ಕೆಲಸಕ್ಕೆ ಯಾರೇ ಬರಲಿ, ಅಂದರೆ ನನ್ನ ವ್ಯಾಪ್ತಿನೇ ಅಂತಲ್ಲ, ಸಿದ್ದಾಪುರ ತಾಲೂಕಿನ ಯಾವ ಕಡೆಯಿಂದ ಯಾರೇ ಯಾವ ಆಫೀಸ್ ಹತ್ರ ಸಿಕ್ಕಿ ಏನಾದ್ರು ಕೆಲಸ ಆಯ್ತಂದ್ರೆ ಅವ್ರು ಕೆಲಸ ಮಾಡಿಕೊಡೋವರಿಗೆ ನಾನು ಬಂದವನಲ್ಲ. ಕೆಲಸ ಮಾಡಿದ್ದೀನಿ ಫಾರೆಸ್ಟ್ ಇಲಾಖೆ ಇರ್ಬೋದು, KEB ಇಲಾಖೆ ಇರ್ಬೋದು, ಅಥವಾ PWD ಇರ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ ಇರ್ಬೋದು, ತಹಸೀಲ್ದಾರ್ ಆಫೀಸಲ್ಲಿ ಇರ್ಬೋದು, ಯಾವುದೇ ಕೆಲಸಕ್ಕೆ ನಾನು ಸುಮ್ಮನೆ ಇದ್ದವರೆಗೂ ನಿಂತವ್ರಿಗೆ ಕೇಳಿದ್ದೀನಿ, ತಾವು ಯಾತಕ್ಕೆ ಬಂದಿದ್ರಿ, ನಾನು ನಿನ್ನನ್ನು ನೋಡಿದೆ, ಇವತ್ತು ನೋಡ್ತಾ ಇದ್ದೀನಿ, ಯಾಕೆ ನಿಂತ್ಕೊಂಡಿದ್ರಿ, ಏನು ಕೆಲಸ ಆಗ್ಬೇಕು ನಿಮ್ದು, ಹಿಂಗೆ ಕರ್ಕೊಂಡೋಗಿ ತಹಸೀಲ್ದಾರ್ ಹತ್ರ ಕೊಡಿ, ಇವ್ರು ಯಾಕೆ ಮೂರು ದಿವಸ ತಿರುಗಾಡ್ತಾರೆ, ಕೆಲಸ ಮಾಡಿಸಿದ್ದೀನಿ, ಸದಾ ಆ ರೀತಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ಮುಂದೆ ಇದೇ ರೀತಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ. ನನಗೆ ಒಂದು ಭಾಳ ದೊಡ್ಡ ಖುಷಿ ಕೊಡೋಂಥ ಏನಾದ್ರು ಭಾಳ ಸಂತೋಷ ಆಗೋಂಥ ವಿಚಾರ ಅಂದರೆ, ಯಾರಿಗಾರು ಒಂದು ಹೆಲ್ಪ್ ಮಾಡಿದ್ರೆ ಅಥವಾ ಯಾರಿಗಾರು ಒಂದು ಕೆಲಸ ಮಾಡಿಕೊಟ್ಟರು, ಏನು ಅವತ್ತು ಬರ್ತಿನಲ್ಲ ನನ್ನ ಮನೆಗೆ, ಅವತ್ತು ಒಳ್ಳೆಯ ನಿದ್ರೆ ಬರೋದು ಅಂದರೆ ಅವತ್ತೇ ನನಗೆ ನನಗೆ ಅದರಲ್ಲಿ ಸಿಗೋಂಥ ನೆಮ್ಮದಿ, ಅದರಲ್ಲಿ ಸಿಗೋಂಥ ಪ್ರೀತಿ, ವಿಶ್ವಾಸ ಯಾವುದೂ ಇಲ್ಲ ಅಂತ ನನ್ನ ಅನಿಸಿಕೆ. ಖಂಡಿತ ಸರ್. ಸರ್, ಕೊನೆಯಾಗಿ ನಮ್ಮ ಮೀಡಿಯಾ ಮುಖಾಂತರ ನಿಮ್ಮ ಕ್ಷೇತ್ರದ ಮತದಾರರಿಗೆ, ಜನರಿಗೆ, ಯುವಕರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನನ್ನ ಕ್ಷೇತ್ರದ ಜನರಲ್ಲಿ ನಾನು ಹೇಳ್ಕೊಳ್ಳೋದು ಇಷ್ಟೇ, ನಾನು ತಾಲೂಕು ಪಂಚಾಯತ್ ಸದಸ್ಯನಾಗಿ ಆಗ್ತೀನಂತ ಕನಸು ಮನಸ್ಸಲ್ಲೂ ನಾನು ತಿಳ್ಕೊಂಡವನಲ್ಲ, ಮತ್ತು ದೊಡ್ಡ ಹುದ್ದೆ ಮೇಲೆ ಆಸೆ ಯಾವಾಗಲೂ ಇಟ್ಟವನು ಅಲ್ಲ. ತನ್ನಿಂತಾನೇ ಬಂದಂಥ ಭಾಗ್ಯ ಮತ್ತು ತಾವೆಲ್ಲ ಸೇರಿ ನನಗೊಬ್ಬ ತಾಲೂಕು ಪಂಚಾಯತ್ ಸದಸ್ಯನಾಗಿ ಮಾಡಿದ್ವಿ. ನಾನು ಯಾವ ಜಾತ್ಯಂತರನ್ನು ನೋಡದೆ ನನ್ನ ಪ್ರೀತಿ ವಿಶ್ವಾಸನ ತಾವು ಮಾಡಿದ್ರಿ, ಆ ಪ್ರೀತಿ ವಿಶ್ವಾಸ ಖಂಡಿತ ನಾನು ಉಳಿಸ್ಕೊಂಡಿದ್ದೀನಿ ಅನ್ನೋ ನಂಬಿಕೆ ನನಗಿದೆ. ಜೊತೆಗೆ ನಾನು ಇಷ್ಟು ಹೇಳಿಕ್ ಬಯಸ್ತೀನಿ, ಯಾರೇನು ಮಾಡ್ತಾರೋ ಗೊತ್ತಿಲ್ಲ, ನೀವು ಯಾವುದೇ ಕಷ್ಟ ಇರಲಿ, ಸುಖ ಇರಲಿ, ಮತ್ತೊಂದಿರಲಿ, ಮಗದೊಂದಿರಲಿ, ಎಷ್ಟು ಹೊತ್ತಿಗೆ ಕರೆದ್ರು, ಎಷ್ಟೇ ಗಂಟೆ ರಾತ್ರಿಗೆ ಫೋನ್ ಮಾಡಿದರು, ನಿಮ್ಮ ಕೆಲಸ ಮಾಡಲಿಕ್ಕೆ, ನಿಮ್ಮ ಸೇವೆ ಮಾಡಲಿಕ್ಕೆ ಸದಾ ನಾನು ಬದ್ಧ ಇರ್ತೀನಿ. ಜೊತೆಗೆ ನಾನು ಯಾವುದೇ ಹಳ್ಳಿಯಲ್ಲಿ ಹೋದ್ರೂ, ಯಾವ ಜನರ ಜೊತೆಗಿದ್ರು ಯಾವತ್ತೂ ಪ್ರೀತಿ ವಿಶ್ವಾಸದಲ್ಲಿ ಇದ್ದಂಥ ಮನುಷ್ಯ. ನನಗೆ ಮುಂದೇನಾದ್ರು ಭಾಳ ದೊಡ್ಡ ಹುದ್ದೆ ಹೋಗಬೇಕು, ಭಾಳ ದೊಡ್ಡ ಇದು ಮಾಡ್ಬೇಕನ್ನೋ ಆಸೆ ಇಟ್ಕೊಂಡಂಥ ಮನುಷ್ಯ ಅಲ್ಲ, ಇದ್ದಿದ್ರಲ್ಲೇ ತೃಪ್ತಿ ಪಟ್ಕೊಂಡಂಥ ಮನುಷ್ಯ. ನಾನು ಇವತ್ತು ಹಾಗೆ ಇದ್ದೀನಿ, ನಾಳೆ ಚುನಾವಣೆಗೆ ನಾನು ನಿಲ್ದೇ ಇರ್ಬೋದು, ಆದರೆ ನನ್ನ ಜೀವ ಇರೋವರಿಗೂ ನಿಮ್ಮ ಜೊತೆಗೆ ಇದೇ ರೀತಿಯ ನಗನಗ್ತಾ ಪ್ರೀತಿ ವಿಶ್ವಾಸದಿಂದ ಬದುಕಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮ ವಿಚಾರಗಳನ್ನು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ತಮಗೆ ಧನ್ಯವಾದಗಳು ಸರ್. ತಾವು ಕೇಳಿರಲ್ಲ ವೀಕ್ಷಕರೇ, ಸಿದ್ದಾಪುರ ತಾಲೂಕಿನ ಕೌಚೂರು ಕ್ಷೇತ್ರದ ತಾಲೂಕು ಪಂಚಾಯತಿ ಸದಸ್ಯರಾದ ಶ್ರೀಮಾನ್ಯ ನಾಸಿರ್ ವಲಿ ಖಾನ್ ಅವರ ಮಾತುಗಳನ್ನು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗ್ ಆನ್ ಮಾಡಿ www.politiciansinindia.com. ಜೈ ಹಿಂದ್, ಜೈ ಕರ್ನಾಟಕ.